ನಮಸ್ಕಾರ ಗೆಳೆಯರೇ, ಆರ್ಆರ್ಬಿಡಿ ಗ್ರೂಪ್ ಮೆಥಮೆಟಿಕ್ಸ್ ನಲ್ಲಿ ಡೆಸಿಮಲ್ ಸಂಬಂಧಪಟ್ಟಂತೆ ನೋಡುವ ಈ ವಿಡಿಯೋದಲ್ಲಿ ನಿಮಗೆ ತಿಳಿದಿರುವಂತೆ ಅಫಿಷಿಯಲ್ ನೋಟಿಫಿಕೇಶನ್ ನೀಡಿದಂತ ವಿಷಯದಲ್ಲಿ ನಾವು ಈಗಾಗಲೇ ನಂಬರ್ ಸಿಸ್ಟಮ್ ಬೋರ್ಮಾಸ್, ಈಗ ನಂತರ ವಿಡಿಯೋದಲ್ಲಿ ಡೆಸಿಮಲ್ ಅನ್ನು ನೋಡುವ ಡೆಸಿಮಲ್ ಸಂಬಂಧ ಪ್ರಶ್ನೆಗಳು. ಇದರಲ್ಲಿ ಇದು ಗ್ರೂಪ್ ಡಿ ಎಕ್ಸಾಮ್ ನ ಪ್ಯಾಟರ್ನ್ ಆಗಿದೆ. ಡೆಸಿಮಲ್ ನಲ್ಲಿ ಸಾಧಾರಣವಾಗಿ ಒಂದು ಅಥವಾ ಎರಡು ಪ್ರಶ್ನೆಗಳು ಬರುವಂತ ಅವಕಾಶಗಳು ಜಾಸ್ತಿ ಇರ್ತದೆ. ನೀವು ಹೆಚ್ಚಿನಾದಂತಹ ಮಾಹಿತಿಯನ್ನು ನಿಮ್ಗೆ ಆಲ್ರೆಡಿ ಬೇಸಿಕ್ ನಾಲೆಜ್ ಇರುವಂತರು ಆದಷ್ಟು ಇದಕ್ಕೆ ಅತಿ ಹೆಚ್ಚಿನ ಫೋಕಸ್ ಅನ್ನು ನೀಡುವಂಥದ್ದು ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಕಾಮನ್ ಆಗಿರುವಂತಹ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮೊದಲನೇ ಪ್ರಶ್ನೆ ನೋಡೋದಾದ್ರೆ 0.2, 0.02, 0.002 ಮತ್ತು 2.0 ಈ ದಶಮಾಂಶದ ಮೊತ್ತವೆಷ್ಟು, ಇದು ಕೂಡಿಸುವಂತ ಲೆಕ್ಕವಾಗಿದೆ. ಇದು ಚೆನ್ನೈ ಡಿ ಗ್ರೂಪ್ ಅಲ್ಲಿ ಚೆನ್ನೈನಲ್ಲಿ ನಡೆದಂತಹ ರೈಲ್ವೆ ಎಕ್ಸಾಮ್ ನಲ್ಲಿ ಕೇಳಿರುವಂತಹ ಪ್ರಶ್ನೆ ಆಗಿದೆ. ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಎ 2.0020, ಬಿ 2.3220, ಆಪ್ಷನ್ ಸಿ 2.0220, ಆಪ್ಷನ್ ಡಿ 2.0202. ಇದಕ್ಕೆ ಸರಿಯಾದ ಉತ್ತರ ಇದನ್ನು ಒಂದರ ಕೆಳಗೆ ಒಂದು ಬರ್ಕೊಂಡು ನೀವು ಕೂಡಿಸುವಂಥ ಕ್ರಿಯೆಯನ್ನು ಮಾಡಬೇಕು. ಅಲ್ಲಿ ಪಾಯಿಂಟ್ ಕೆಳಗೆ ಪಾಯಿಂಟನ್ನು ಬರ್ಕೊಂಡ್ರೆ ನಿಮಗೆ ಈಸಿಯಾಗಿ ಅದರ ಉತ್ತರ ಸಿಗುತ್ತದೆ. ನೀವು ಏರ್ಪೇರಾಗಿ ಬರ್ಕೊಂಡ್ರೆ ಅದಕ್ಕೆ ಉತ್ತರ ದೊರೆಯುವುದು ಕಷ್ಟ ಆಗ್ತದೆ. ಆದ್ದರಿಂದ ಇದರ ಉತ್ತರ 2.2220 ಇದಕ್ಕೆ ಸರಿಯಾದ ಉತ್ತರವಾಗಿರ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರವಾಗಿರ್ತದೆ. ನಂತರ ಪ್ರಶ್ನೆ ನೋಡೋದಾದ್ರೆ 2.93 ಪ್ಲಸ್ 4.67, ಇದು ಕೂಡ ಇದರ ಉತ್ತರ 7.6. ಇದು ಕೂಡಬೇಕು ಲೆಕ್ಕಾಗಿದೆ. ನೀವು ಕೂಡಿಸುವ ಲೆಕ್ಕದಲ್ಲಿ ಮುಖ್ಯವಾಗಿ ಇದು ಪೂರ್ಣ ಸಂಖ್ಯೆ, ಇದು ಅಪೂರ್ಣ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ ಪೂರ್ಣ ಸಂಖ್ಯೆಯ ಕೆಳಗೆ ಪೂರ್ಣ ಸಂಖ್ಯೆ ಬರ್ಕೋಬೇಕು, ಅಪೂರ್ಣ ಸಂಖ್ಯೆ ಕೆಳಗೆ ಅಪೂರ್ಣ ಸಂಖ್ಯೆ, ದಶಮಾಂಶ ಬಿಂದುವಿನ ಕೆಳಗೆ ದಶಮಾಂಶ ಬಿಂದುವನ್ನು ನೀವು ಬರ್ಕೊಂಡು ಲೆಕ್ಕವನ್ನು ಮಾಡಬೇಕಾಗ್ತದೆ. ಇದರ ಉತ್ತರ 7.6 ಇದಕ್ಕೆ ಸರಿಯಾದ ಉತ್ತರವಾಗಿರ್ತದೆ. ನಂತರ ಪ್ರಶ್ನೆ ಮಾಡೋದಾದ್ರೆ 0.07 ರ ಶೇಕಡ ರೂಪ, ಇಂತಹ ಪ್ರಶ್ನೆಗಳು ಹೆಚ್ಚಾಗಿ ಬರ್ತದೆ. ಇದು ಹಿಂದಿನ ರೈಲ್ವೆ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಆಗಿದೆ. 0.07 ಇದರ ಶೇಕಡ ರೂಪ, ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಎ 7%, ಆಪ್ಷನ್ ಬಿ 10%, ಆಪ್ಷನ್ ಸಿ 70%, ಆಪ್ಷನ್ ಡಿ 1%. ಇಲ್ಲಿ ನೀವು ದಶಮಾಂಶದಲ್ಲಿ ಎರಡು ದಶಮಾಂಶ ಬಿಂದುವಿನ ನಂತರ ಎರಡು ಸ್ಥಾನ ಇದೆ, ಆದ್ದರಿಂದ 100 ಎಂದು ತಿಳ್ಕೊತೀರಿ. ಆದರೆ ಇಲ್ಲಿ ಆಪ್ಷನ್ ಅನ್ನು ಪರ್ಸೆಂಟೇಜಲ್ಲಿ ನೀಡಿದ್ದಾರೆ, ಆದ್ದರಿಂದ ಇದರ ಬಿಡಿಸುವಂಥ ವಿಧಾನ 0.07 ÷100 ಅನ್ನು ಮಾಡಿದಾಗ ನಮಗೆ ಉತ್ತರ 7 ದೊರೆಯುತ್ತದೆ. ಸಾಧಾರಣವಾಗಿ ಎಲ್ಲ ವಿದ್ಯಾರ್ಥಿಗಳು ಸಿ ಆಪ್ಷನ್ ಅನ್ನು ಹಾಕುವಂಥ ಚಾನ್ಸ್ ಇರ್ತದೆ. ಆದರೆ ಇಲ್ಲಿ ಸರಿಯಾಗಿ ನೀವು ಯೋಚಿಸಿ ಅದನ್ನು ಭಿನ್ನರಾಶಿಯಲ್ಲಿ ಬರೆದುಕೊಂಡು ಭಿನ್ನರಾಶಿಯ ನಂತರ ಅದನ್ನು ಭಾಗಿಸಿದಾಗ ನಮಗೆ 7% ಸಿಗ್ತದೆ. ಆದ್ದರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತದೆ. ನಂತರ ಪ್ರಶ್ನೆ ನೋಡೋದಾದರೆ 244 × 121 19524 ಆದರೆ 2.44 × 1.21 ರ ಬೆಲೆ ಎಷ್ಟು? ಆಪ್ಷನ್ ಎ 29.524, ಆಪ್ಷನ್ ಬಿ 0.29524, ಆಪ್ಷನ್ ಸಿ 2.9524, ಆಪ್ಷನ್ ಡಿ 0.029524. ಇದನ್ನು ನೀವು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಮಲ್ಟಿಪ್ಲಿಕೇಶನ್ ಮಾಡಿದ ನಂತರ ಈಗ 244 × 121 ಮಲ್ಟಿಪ್ಲಿಕೇಶನ್ ಮಾಡಿದರೆ 21524 ಬರ್ತದೆ. ಇಲ್ಲಿ ಕೂಡ 244 × 121 ಮಲ್ಟಿಪ್ಲಿಕೇಶನ್ ಮಾಡಬೇಕು. ಆದರೆ ಇದು ದಶಮಾಂಶದ ಮಲ್ಟಿಪ್ಲಿಕೇಶನ್, ಆದ್ದರಿಂದ ಇಲ್ಲಿ ಎರಡು ಸಂಖ್ಯೆಯ ನಂತರ ದಶಮಾಂಶ ಬಿಂದು ಇದೆ,
ಅದರಿಂದ ಒಟ್ಟು ನಾಲ್ಕು ಸಂಖ್ಯೆ ನಂತರ ಉತ್ತರದಲ್ಲಿ ಬಂದಂಥ ಉತ್ತರದಲ್ಲಿ ನಾಲ್ಕು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನು ನೀಡಿದರೆ ಅದರ ಉತ್ತರ ನಿಮಗೆ ದೊರೆಯುತ್ತದೆ. ನಿಮಗೆ ಅರ್ಥವಾಯಿತೆಂದು ಭಾವಿಸುತ್ತೇವೆ. ನಂತರ ಪ್ರಶ್ನೆ ಹೋಗೋದಾದರೆ 0.81/9 ರ ಬೆಲೆ ಏನು? ಆಪ್ಷನ್ ಎ 0.90, ಆಪ್ಷನ್ ಬಿ 0.009, ಆಪ್ಷನ್ ಸಿ 0.91, ಆಪ್ಷನ್ ಡಿ 0.009. ಇದಕ್ಕೆ ಸರಿಯಾದ ಉತ್ತರ 0.09, ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತದೆ. ನೀವು ಇದನ್ನು 0.81/9 9.81 ಎರಡು ಸಂಖ್ಯೆ ನಂತರ, ಹಾಗೆಯೇ ಇಲ್ಲಿ ಎರಡು ಸಂಖ್ಯೆ ನಂತರ ದಶಮಾಂಶ ಬಿಂದುವನ್ನು ನೀಡಿದರೆ ಉತ್ತರವು ದೊರೆಯುತ್ತದೆ. ಎಲ್ಲ ಸಮಸ್ಯೆಗಳಿಗೆ ಈ ರೀತಿಯಾದಂಥ ಲಭ್ಯ ಆಗಲ್ಲ. ಇದು ಒಂದು ಚಿಕ್ಕ ಸಂಖ್ಯೆಯಾದ್ದರಿಂದ ಸುಲಭವಾಗಿ ನೀವು ಕಂಡುಹಿಡಿಯಬಹುದಾಗಿದೆ. ಆದ್ದರಿಂದ 0.09 ಇದರ ಸರಿಯಾದ ಉತ್ತರವಾಗಿರುತ್ತದೆ. 0.09 ಇದಕ್ಕೆ ಸರಿಯಾದ ಉತ್ತರ. ಆದ್ದರಿಂದ ಆಪ್ಷನ್ ಬಿ ಇದಕ್ಕೆ ಸರಿ ಎಂದು ಭಾವಿಸಬಹುದು. ಧನ್ಯವಾದಗಳು ಗೆಳೆಯರೇ. ಮುಂದಿನ ಟಾಪಿಕನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡುವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.